ಈ ವಿಡಿಯೋ ಅಂತೂ ತುಂಬಾ ಜನ ಪೇರೆಂಟ್ಸ್ಗೆ ಖಂಡಿತ ಯೂಸ್ ಆಗುತ್ತೆ. ನಮ್ಮ ಮಕ್ಕಳಲ್ಲಿ ಪದೇ ಪದೇ ಕಾಡೋ ಈ ಅಲರ್ಜಿ, ಕೆಮ್ಮು, ಕಫ ಯಾಕಾಗುತ್ತೆ? ಆಹಾರದಿಂದನ ಅಥವಾ ನಾವು ಮನೆ ಇಷ್ಟೊಂದು ಕ್ಲೀನಾಗಿ ಇಟ್ಕೊಂತೀನಿ ಆದ್ರೂ ಆಗುತ್ತೆ ಅನ್ನೋರಿಗೆ ಇದಕ್ಕೆ ಅರೌಂಡ್ 70% ಕಾರಣ ಡಸ್ಟ್ ಇಂದಾನೆ. ಅದರಲ್ಲಿರೋ ಡಸ್ಟ್ ಮೈಟ್ ಅನ್ನೋ ಹುಳು ನಮ್ಮ ಲಂಗ್ಸಿಗೆ ಹೋಗಿ ಈ ಅಲರ್ಜಿಕ್ ರಿಯಾಕ್ಷನ್ ನ ಕಫನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇದು ಯಾವ್ದ್ಯಾವ್ದ್ರಲ್ಲಿ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದನ್ನ ಹೇಗೆ ಪ್ರಿವೆಂಟ್ ಮಾಡ್ಬೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲನೇದಾಗಿ ಕಾರ್ಪೆಟ್ಸ್ ಅಲ್ಲಿ, ನಿಮ್ಮ ಹಾಸಿಗೆ ಮೇಲೆ, ಸೋಫಾದ ಮೇಲೆ, ಕರ್ಟನ್ಸ್ ಅಲ್ಲಿ, ಮಕ್ಕಳು ಹಾಕೋ ಸ್ವೆಟರ್ ಟೋಪಿಗಳಲ್ಲಿ, ಮತ್ತೆ ನ್ಯೂಸ್ ಪೇಪರ್ ಸ್ಟೋರ್ ಮಾಡಿಟ್ರೆ ಅಂತ ಜಾಗಗಳಲ್ಲಿ, ಮನೇಲಿ ಹತ್ರ ಸುತ್ತ ಎಲ್ಲಾದ್ರೂ ಪಾಚಿ ಕಟ್ಕೊಂಡಿದ್ರೆ, ಹಾಗೂ ಪೆಟ್ಸು ಬರೀ ನಾಯಿ ಬೆಕ್ಕು ಅಂತಾನೆ ಅಲ್ಲ, ನಮ್ಗೆ ಇಷ್ಟ ಇಲ್ಲದೆ ಇರೋ ಜಿರ್ಲೆಗಳಿಂದನೂ ಈ ಅಲರ್ಜಿಕ್ ರಿಯಾಕ್ಷನ್ ಟ್ರಿಗರ್ ಆಗುತ್ತೆ. ಸೊ ಆದಷ್ಟು ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಹೇಗೆ ಅವಾಯ್ಡ್ ಮಾಡೋದು ಇದನ್ನೆಲ್ಲ? ಇದ್ರ ಜೊತೆನೆ ಬದುಕಬೇಕಲ್ಲ ಅನ್ನೋರಿಗೆ ನಾನು ನೆಕ್ಸ್ಟ್ ವಿಡಿಯೋನ ಖಂಡಿತವಾಗ್ಲೂ ನೋಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.